ನಮಸ್ಕಾರ ಕ್ಲಾಸಿಕ್ ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ ಸ್ನೇಹಿತರೆ ಎಸ್ ಕ್ಲಾಸಿಕ್ ಎಜುಕೇಷನ್ ಯೂಟ್ಯೂಬ್ ಚಾನಲ್ ನಿರಂತರವಾಗಿ ನಮ್ಮ ಪರೀಕ್ಷಾ ಪೂರ್ವಕ ಮಾಹಿತಿಗಳಿಂದ ನಮ್ಮ ಪ್ರಕಟಣೆಗಳಿಂದ ನಮ್ಮ ಮ್ಯಾಗ್ಝೀನ್ಸ್ಗಳಿಂದ ನಮ್ಮ ಕ್ಲಾಸಸ್ಗಳಿಂದ ವಿಶೇಷವಾಗಿ ಪರೀಕ್ಷೆಗೆ ರೆಡಿ ಆಗ್ತಾ ಇರತಕ್ಕಂಥ ಸ್ನೇಹಿತರಿಗೆ ಒಂದಷ್ಟು ವಿಶೇಷ ಮಾಹಿತಿಯನ್ನು ಹೇಳುವಂಥ ಪ್ರಯತ್ನಗಳನ್ನು ರೆಗ್ಯುಲರ್ ಆಗಿ ಮಾಡ್ತಾ ಇದ್ದಾರೆ ಮತ್ತು ಕ್ಲಾಸಿಕ್ಕು 25 ವರ್ಷಗಳಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಿಪೇರ್ ಮಾಡ್ತಾ ಇರತಕ್ಕಂಥ ವಿದ್ಯಾರ್ಥಿಗಳ ಮತ್ತು ಪಾಲಕರ ನಂಬಿಕೆಯ ರಾಜ್ಯದ ನಂಬರ್ 1 ಯಶಸ್ವಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕೇಂದ್ರ ಇದಕ್ಕೆ ನಮಗೆ ಸಾಥ್ ನೀಡುವಂಥದ್ದು ನಮ್ಮ ಪ್ರಕಟಣೆಗಳು ಹಾಗಿದ್ರೆ ನಾನು ಇಂಗ್ಲೀಷಲ್ಲಿ ಓದಬೇಕು ಅನ್ನುವಂಥ ವಿದ್ಯಾರ್ಥಿಗಳಿಗೂ ಕೂಡ ಕಂಟೆಂಟನ್ನು ಒದಗಿಸುವಂಥ ನಮ್ಮ ಕಾಂಪಿಟೇಷನ್ ವಿಷನ್ ಈ ತಿಂಗಳ ವಿಶೇಷ ಏನು ಮಾರುಕಟ್ಟೆಯಲ್ಲಿ ಲಭ್ಯ ಇದೆ ಏನೆಲ್ಲ ಸಿಗುತ್ತೆ ತುಂಬ ಜನಕ್ಕೆ ಇಂಗ್ಲೀಷಲ್ಲಿ ಮಟೀರಿಯಲ್ಲೇ ಸಿಗಲ್ಲ ಅನ್ನುವಂಥ ಒಂದು ಬೇಜಾರು ಇರ್ತದೆ ಆ ಬೇಜಾರನ್ನು ಹೋಗಲಾಡಿಸೋದಕ್ಕೆ ರೆಗ್ಯುಲರ್ ಆಗಿ ನಾವು ಪ್ರತಿ ತಿಂಗಳು ಕಾಂಪಿಟೇಷನ್ ವಿಷನ್ನ ನಿಮಗೋಸ್ಕರ ಪಬ್ಲಿಷ್ ಮಾಡ್ತೇವೆ ನಿಮಗೋಸ್ಕರ ಮಾರ್ಕೆಟಲ್ಲಿ ಸಿಗುತ್ತೆ ಹಾಗಾಗಿ ನೋಡೋಣ ಈ ತಿಂಗಳ ಕಾಂಪಿಟೇಷನ್ ವಿಷನ್ ಏನೆಲ್ಲ ಒಳಗೊಂಡಿದೆ ಅಂತ ಹೇಳಿ ಓಕೆ ಮೇ ಇಶ್ಯೂ ಕರ್ನಾಟಕ ಎಕನಾಮಿಕ್ ಸರ್ವೆ 2022 ಏನು ಹೇಳುತ್ತೆ ನಾನೊಂದಷ್ಟು ಹೈಲೈಟ್ಸ್ ಹೇಳಿಬಿಡ್ತೀನಿ ಕಂಪ್ಲೀಟ್ ಸರ್ವೆ ಈಗ ನಮಗೆ ಈ ಪುಸ್ತಕದಲ್ಲಿ ಸಿಗುತ್ತೆ ಏನಂದರೆ ಕರ್ನಾಟಕ GDP ಟು ಗ್ರೋ 9.5% ಇನ್ನು ಸರ್ವಿಸ್ ಸೆಕ್ಟರ್ ಹೇಳ್ತಾರಲ್ಲ ಕೃಷಿ ವಲಯ ದ್ವಿತೀಯ ವಲಯ ತೃತೀಯ ವಲಯ ಪ್ರಾಥಮಿಕ ದ್ವಿತೀಯ ಮತ್ತು ತೃತೀಯ ವಲಯ ಕೈಗಾರಿಕೆಗಳು ಹೀಗೆಲ್ಲ ಈ ವಲಯಗಳನ್ನು ಹೇಗೆ ಡಿವೈಡ್ ಮಾಡ್ತಾರೆ ಎಲ್ಲಿ ಎಷ್ಟು ಜನ ತೊಡಗಿಸ್ಕೊಂಡಿರ್ತಾರೆ ಎಷ್ಟು ಇನ್ಕಮ್ ಬರ್ತದೆ ಈ ಎಲ್ಲ ವಿಚಾರಗಳ ಕುರಿತಾಗಿ ನಮಗೊಂದಷ್ಟು ಮಾಹಿತಿ ಇರ್ತದೆ ಹಾಗಿದ್ರೆ 2027 ಯಾವ ವಲಯದ ಗ್ರೋತ್ ಏನು ಅನ್ನೋದನ್ನು ನೋಡೋದಾದರೆ ಕರ್ನಾಟಕದ GDP 9.5% ಆಗಿದೆ ಇನ್ನು ಸರ್ವಿಸ್ ಸೆಕ್ಟರ್ ಅಂದರೆ ಸೇವಾ ವಲಯದ GDP 9% ಆಗಿದೆ ಇಂಡಸ್ಟ್ರಿಯಲ್ ಕೈಗಾರಿಕಾ ವಲಯದ GDP 7.4% ಆಗಿದೆ ಇನ್ನು ಅಗ್ರಿಕಲ್ಚರ್ ಕೃಷಿ ವಲಯ ಹೆಚ್ಚು ಜನ ತೊಡಗಿಸ್ಕೊಳ್ಳುವಂಥದ್ದು ಕಡಿಮೆ ಇನ್ಕಮ್ ಬರುವಂಥ ವಲಯ ಇದು ಇಲ್ಲಿ 2.2% ಆಗಿದೆ ಜೊತೆಗೆ ನಿಮಗೆ ಇಲ್ಲಿ ವಿಶೇಷವಾಗಿ ಆರ್ಟಿಕಲ್ಸ್ಗಳನ್ನು ಕೂಡ ನಾವು ಕೊಡ್ತಾ ಇದ್ದೇವೆ ನೋಡಿ ಇಂಡೋ US ಹೋಲ್ಸ್ ವರ್ಚುವಲ್ ಸಮಿತಿಗಳ ಕುರಿತಾಗಿ ಹೇಳ್ತಾ ಇದ್ದೇವೆ ಮತ್ತು ಸ್ಟ್ರೆಂಥ್ ಅಂಡ್ ಟ್ರೇಡ್ ರಿಲೇಷನ್ಸ್ಗಳ ಕುರಿತಾಗಿ ಹೇಳ್ತಾ ಇದ್ದೇವೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇವರ ಎಲೆಕ್ಷನ್ ಆ್ಯಂಡ್ ಪವರ್ಸ್ನ ಕುರಿತಾಗಿ ಹೇಳ್ತಾ ಇದ್ದೇವೆ ರೈಸ್ ಆ್ಯಂಡ್ ಗ್ರೋತ್ ಆಫ್ ಕಮ್ಯುನಲಿಸಮ್ ಇನ್ ಇಂಡಿಯಾ ಇದರ ಕುರಿತಾಗಿ ಹೇಳ್ತಾ ಇದ್ದೇವೆ ಜೊತೆಗೆ ನಾನು ಈಗಾಗಲೇ ಪ್ರತಿದಿನ ನಾವು ಇದಕ್ಕೋಸ್ಕರ ತಯಾರಿ ವಿಡಿಯೋಗಳಂತೂ ರೆಗ್ಯುಲರ್ ಆಗಿರುತ್ತೆ 15,000 ಅಧಿಕ 6ರಿಂದ 8ನೇ ತರಗತಿಗೆ ಪಾಠ ಮಾಡುವಂಥ ಪ್ರೈಮರಿ ಟೀಚರ್ಸ್ಗಳನ್ನು ತಗೊಳ್ತಾ ಇದ್ದಾರೆ ಅದಕ್ಕೋಸ್ಕರ ತುಂಬ ನೋಡಿ ಸಂಖ್ಯೆ ಹೇಗಿದೆ 15,000 ಅಧಿಕ ಟೀಚರ್ಸ್ ಪೋಸ್ಟ್ಗಳಿದೆ ಅವ್ರಿಗೋಸ್ಕರ ಇಲ್ಲಿ ಇಂಗ್ಲೀಷಿನ ಸ್ಟಡಿ ಮಟೀರಿಯಲ್ನ ಕೂಡ ನಾವು ಪ್ರೊವೈಡ್ ಮಾಡ್ತಾ ಇದ್ದಾವೆ ಜೊತೆಗೆ ಟಾರ್ಗೆಟ್ IAS 2022 ಇಲ್ಲಿ ತುಂಬ ವಿಶೇಷವಾದದ್ದನ್ನು ಹೇಳ್ತಾ ಇದ್ದಾವೆ ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಟಿಪ್ಸ್ಗಳು ಏನನ್ನು ತೊಗೊಂಡು ಹೋಗಬೇಕು ಹೇಗಿರಬೇಕು ಒಂದ್ಸತಿ ರಿಕಾಲ್ ಮಾಡ್ತೀರಿ ಅಂತಾದಾಗ ನಮ್ಮ ಮನಸ್ಥಿತಿ ಹೇಗಿರಬೇಕು ಒಂದು ಪರೀಕ್ಷೆಯನ್ನು ಗೆಲ್ಲಬೇಕು ಅಂದಾಗ ಬರೀ ಓದ್ತೀನಿ ಬರೀತೀನಿ ಅನ್ನೋದಲ್ಲ ಅದರೊಟ್ಟಿಗೆ ನಮ್ಮ ಆತ್ಮಸ್ಥೈರ್ಯ ತುಂಬ ಮುಖ್ಯ ಆಗ್ತದೆ ಅದರ ಕುರಿತಾಗಿ ಹೇಳ್ತಾ ಇದ್ದಾವೆ ಜೊತೆಗೆ ಇಲ್ಲಿ ಸಾಲಿಡ್ ಮಾಡೆಲ್ ಕ್ವೆಶನ್ ಪೇಪರ್ಸ್ಗಳಿದೆ ಸಾಲ್ವ್ ಆಗಿರ್ತಕ್ಕಂಥದ್ದು ಮತ್ತು ಈ ಎಲ್ಲದರ ಜೊತೆಗೆ ವಿಶೇಷವಾಗಿ ಕರೆಂಟ್ ಅಫೇರ್ಸ್ ಆಫ್ ಕರ್ನಾಟಕ ಇದೆ ಕರೆಂಟ್ ಅಫೇರ್ಸ್ ಕರ್ನಾಟಕದ ಕುರಿತಾಗಿ ಇರುವಂಥದ್ದಿದೆ RRB ಎಕ್ಸಾಮಿನ ಪ್ರಿಪ್ರೇಷನ್ನ ಕುರಿತಾಗಿ ನಿಮಗೆ ಮಾಹಿತಿಯನ್ನು ಹೇಳ್ತಾ ಇದ್ದಾವೆ ಜೊತೆಗೆ ಯಾವೆಲ್ಲ ಎಕ್ಸಾಮ್ಸ್ಗಳಿಗೆ ಈ ಕಾಂಪಿಟೇಷನ್ ವಿಷನ್ ಯೂಸ್ ಆಗುತ್ತೆ ಅಂತಾದರೆ IAS KAS PSI FDA SDA PC DEDU BEDU CT ಮತ್ತು ಎಲ್ಲ ಎಕ್ಸಾಮ್ಸ್ಗಳಿಗೆ ಈ ಒಂದು ಕಾಂಪಿಟೇಷನ್ ವಿಷನ್ ಹೆಲ್ಪ್ ಆಗುತ್ತೆ ಬೆಲೆ ಕೇವಲ 50 ರೂಪಾಯಿಗಳು ಮಾರುಕಟ್ಟೆಯಲ್ಲಿ ಲಭ್ಯ ಇದೆ ಕರ್ನಾಟಕದ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ಈ ಒಂದು ಮ್ಯಾಗ್ಝಿನ್ ಲಭ್ಯ ಇದೆ ಇಂಗ್ಲೀಷಿನಲ್ಲಿ ಓದುವಂಥ ವಿದ್ಯಾರ್ಥಿಗಳಿಗೋಸ್ಕರ ಸ್ಟಡಿ ಮಟೀರಿಯಲನ್ನು ಪ್ರೊವೈಡ್ ಮಾಡುವಂಥ ಮ್ಯಾಗ್ಝಿನ್ ಇದು ಎಸ್ ಜೊತೆಗೆ ಈ ಒಂದು ಮ್ಯಾಗ್ಝಿನಿನ ಸಂಪೂರ್ಣ ಮಾಹಿತಿ ಏನೆಲ್ಲ ಹೈಲೈಟ್ಸ್ ಇದೆ ಅಂತ ನಾನು ನಿಮ್ಗೆ ಹೇಳಿದ್ದೇನೆ ತಪ್ಪದೆ ಕೊಂಡು ಓದಿ ನಿಮಗೆ ಹೇಗನ್ನಿಸ್ತು ಕಾಂಪಿಟೇಷನ್ ವಿಷನ್ ಅನ್ನೋದನ್ನು ಕಮೆಂಟ್ ಸೆಕ್ಷನ್ಗೆ ಹೇಳೋದನ್ನು ಮರಿಬೇಡಿ ಥ್ಯಾಂಕ್ ಯು